ಹಾಯ್ ನಮಸ್ಕಾರ, ವೆಲ್ಕಮ್ ಟು AKY ಎಕ್ಸಾಟಿಕ್ಸ್. ಸೊ ನಾನು ನಿಮ್ಮ ಕಾರ್ತಿಕ್. ಇವತ್ತಿನ ಟಾಪಿಕ್ ಏನು ಅಂತಂದ್ರೆ ಬರ್ಡ್ಸ್ ಫೀಡಿಂಗ್. ಸೊ ಫಸ್ಟ್ ನಾವು 2 ಟೈಮ್ಸ್ ಫೀಡ್ ಮಾಡ್ತೀವಿ. ಸೊ ವೀಕ್ಲಿ 3 ಡೇಸ್ ಬಂದು 3 ಟೈಮ್ಸ್ ಫೀಡ್ ಮಾಡ್ತೀವಿ. ಹೇಗೆ ಕೊಡ್ತೀವಿ ಅಂತಂದ್ರೆ, ಸೊ ಮಾರ್ನಿಂಗ್ ವೆಜಿಟೇಬಲ್ಸ್, ಸೋಪ್ ಸೀಡ್ಸ್, ಮಿಕ್ಸ್ಡ್ ಇರುತ್ತೆ. ಸೊ ವೆಜಿಟೇಬಲ್ಸ್ ನ ಹೈಜೀನ್ ಆಗಿ ಬರ್ಡ್ಸ್ ಗೆ ಕೊಡೋದು ತುಂಬಾನೇ ಒಳ್ಳೆಯದು. ಹೈಜೀನ್ ನಾವು ಹೇಗೆ ಮೇಂಟೈನ್ ಮಾಡಬೇಕು ಅಂತಂದ್ರೆ, ಒಂದು ವೆಜಿಟೇಬಲ್ ವಾಷರ್ ಆದ್ರೂ ಯೂಸ್ ಮಾಡಬಹುದು, ಅಥವಾ ಆಪಲ್ ಸಿಡಾ ವಿನಿಗರ್ ಅಲ್ಲಿ ವಾಶ್ ಮಾಡಿ ಬರ್ಡ್ಸ್ ಕೊಡೋದ್ರಿಂದ ಅದರಲ್ಲಿರೋ ಪೆಸ್ಟಿಸೈಡ್ಸ್ ಆಗಲಿ, ಜರ್ಮ್ಸ್, ಫಂಗಸ್ ಏನಿರುತ್ತೆ ಅದೆಲ್ಲ ಫುಲ್ ರಿಮೂವ್ ಆಗುತ್ತೆ. ಸೊ ಈ ತರ ಸರ್ವ್ ಮಾಡೋದ್ರಿಂದ ಬರ್ಡ್ಸ್ ಕೂಡ ಹೆಲ್ತ್ ಇಶ್ಯೂಸ್ ತುಂಬಾನೇ ಕಮ್ಮಿ ಇರುತ್ತೆ, ಹಾಗೆ ಹೆಲ್ದಿಯಾಗಿ ಕೂಡ ಇರ್ತವೆ. ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸ್ ಅಲ್ಲಿ ಡೀಟೇಲ್ ಆಗಿ ಒಂದೊಂದು ಟಾಪಿಕ್ ಬಗ್ಗೆನೂ, ಫೀಡಿಂಗ್ ಅಲ್ಲಿ ನಾವು ಯಾವ ತರ ಫೀಡ್ ಮಾಡ್ತಾ ಇದೀವಿ, ಮತ್ತೆ ಕೇರಿಂಗ್ ಆಗಲಿ, ಬ್ರೀಡಿಂಗ್ ಆಗಲಿ, ಸೊ ಎಲ್ಲದರಲ್ಲೂ ಡೀಟೇಲ್ಡ್ ಆಗಿ, ಆಮೇಲೆ ಮೆಡಿಸಿನ್ಸ್ ಅಲ್ಲಾಗಲಿ, ಸೊ ಎಲ್ಲದರಲ್ಲೂ ಡೀಟೇಲ್ಡ್ ಆಗಿ ನಿಮಗೆ ಸಿಂಗಲ್ ಟಾಪಿಕ್ ತಗೊಂಡು ವಿಡಿಯೋಸ್ ಮಾಡ್ಕೊಂಡು ಬಿಡ್ತೀವಿ. ಪ್ಲೀಸ್ ಡೂ ಸಪೋರ್ಟ್ ಅಸ್. ಸೊ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಮತ್ತೆ ಸಿಗೋಣ. ಸ್ಟೇ ಟ್ಯೂನ್ ಟು AKY ಎಕ್ಸಾಟಿಕ್ಸ್.